ದುಡ್ಡು ಇಲ್ದಿರೋನೂ ಸಿನಿಮಾ ಮಾಡ್ಬೋದು, ದುಡ್ಡು ಇಟ್ಕೊಂಡು ಸಿನಿಮಾ ಮಾಡೋದಕ್ಕಾಗಲ್ಲ. ಬಟ್ ಒಳ್ಳೆ ಮನಸ್ಸುಗಳಿಲ್ಲ ಅಂದರೆ ನೀವು 500-600 ಕೋಟಿ ಇಟ್ಕೊಂಡ್ರೆ ಒಳ್ಳೆ ಸಿನಿಮಾ ಆಗಲ್ಲ ಅದು. ಸೊ ಹಾಗಾಗಿ ನಿಮಗೆಲ್ಲ ಒಳ್ಳೆ ಮನಸ್ಸುಗಳ ಸಾಥ್ ಸಿಕ್ಕಿದೆ. ಶ್ರೀಕಾಂತ್ ಸರ್ ಸಿಕ್ಕಿದ್ದಾರೆ, ಸುದೀಪ್ ಸರ್ ಸಿಕ್ಕಿದ್ದಾರೆ, ಉಪೇಂದ್ರ ಅವ್ರು ಸಿಕ್ಕಿದ್ದಾರೆ, ಶ್ರೇಯಾ ಶರಣ್ ಆ್ಯಂಡ್ ತನ್ಯಾ ಹೋಪ್ಸ್ ದ ಗಾರ್ಜಿಯಸ್ ಬ್ಯೂಟಿಫುಲ್ ಹೀರೋಯಿನ್ಸ್ ಫಾರ್ ಎವರ್. ಸೊ ಇವರೆಲ್ಲರೂ ಸಪೋರ್ಟ್ ನಿನಗೆ ಸಿಕ್ಕಿದೆ. ಒಳ್ಳೆಯದಾಗಲಿ, ಸಿನಿಮಾ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಚೆನ್ನಾಗಿ ಕಂಟೈನರ್ ಗಟ್ಟಲೆ ದೊಡ್ಡ ಮಾಡಲಿ ಅಂತ ಹಾರೈಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಥ್ಯಾಂಕ್ ಯು ಸೋ ಮಚ್, ಲವ್ ಯು ಗೈಸ್. ಲವ್ಲಿ ಸ್ಟಾರಿನ ಲವ್ಲಿ ಮಾತುಗಳು. ನಾವು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಅಂತ ಹೇಳ್ತಿದ್ವಿ, ಇಂಟರ್ನ್ಯಾಷನಲ್ ಅಂತ ಅನಿಸ್ತಾ ಇತ್ತು, ಬಟ್ ನೀವು ಅದನ್ನು ಬಾಯಿ ಬಿಟ್ಟು ಹೇಳಿದ್ದೀರಾ ಸರ್. ಇಲ್ಲ, ಅನಿಸ್ಲೇಬೇಕು. ಕಾರಣ ಏನು ಗೊತ್ತಾ, ಇವತ್ತು ಇಂಡಿಯನ್ ಸಿನಿಮಾಗಳಿಗೆ ಆಸ್ಕರ್ ಲೆವೆಲ್ ಬರ್ತಾ ಇದೆ, ಆಸ್ಕರ್ ಅವಾರ್ಡ್ಗಳು ಬರ್ತಾ ಇದೆ. ಸೊ ಡಿಸರ್ವ್. ಸೊ ಎಲ್ಲೋ ಒಂದು ಕಡೆ ನಾವೆಲ್ಲ ಅವಾರ್ಡ್ ಫಂಕ್ಷನ್ಗಳಿಗೆ ಹೋದರೆ, ಅದಕ್ಕೆ ಹೋದರೆ, ಇದಕ್ಕೆ ಹೋದರೆ ನಮ್ಮನ್ನೆಲ್ಲೋ ಅಲ್ಲಿ ಮೂಲೆಯಲ್ಲಿ ಕೂರಿಸ್ತಾ ಇದ್ದವರು, ಇಂಡಿಯನ್ ಸಿನಿಮಾಗಳನ್ನ ಕನ್ಸೈಡ್ರೇ ಮಾರದೇ ಇರೋರು, ಇವತ್ತು ಕರೆದು ಆಸ್ಕರ್ ಅವಾರ್ಡ್ ಕೊಡೋ ಲೆವೆಲ್ಗೆ ನಮ್ಮ ಕನ್ನಡ ಇಂಡಿಯನ್ ಸಿನಿಮಾ ಬೆಳೀತಾ ಇದೆ ಅಂದರೆ, ಸೊ ಅಪ್ರಿಷಿಯೇಟ್ ಮಾಡಬೇಕು. ಸದ್ಯದಲ್ಲಿ ಐ ಹೋಪ್ ಈ ವೇದಿಕೆ ಮೇಲೆ ಇಡ್ತೀನಿ, ಕನ್ನಡ ಸಿನಿಮಾಗಳಿಗೂ ಸಹ ಆಸ್ಕರ್ ಅವಾರ್ಡ್ ಬೇಗ ಬರಲಿ ಅಂತ. ಥ್ಯಾಂಕ್ ಯು. ಅಷ್ಟು ದೇವತೆಗಳು ಅಷ್ಟು ಅಂತ ಇರಲಿ ಕ್ಷಣದಲ್ಲಿ ಅಂತ ನಾನು ಆಶಿಸ್ತೀನಿ. ಥ್ಯಾಂಕ್ ಯು ಒನ್ಸ್ ಅಗೇನ್ ಪ್ರೇಮ್ ಸರ್, ಥ್ಯಾಂಕ್ ಯು ವೆರಿ ಮಚ್.